ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ಪರಮಾತ್ಮ ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ. ದೀನಬಂಧು ನಿಗಮಾಗಮ ಸಿಂಧು. ಪರಮಾತ್ಮ ದೀನಬಂಧು ನಿಗಮಾಗಮ ಸಿಂಧು ಅಗಣಿತ ಗುಣಗಣ ಹರಿಕುಲ ಮರ್ದನ. ಅಗಣಿತ ಗುಣಗಣ ಹರಿಕುಲ ಮರ್ದನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಪುರೆ ಸಿಂಧು ಶಯನ ಅರವಿಂದ ನಯನ ಪುರೆ ಸದಾ ನಿನ್ನ ಅಭಯಂ ನಿರಂತರ ಪುರೆ ದಯದಿ ಶ್ರೀ ವಾಸುದೇವಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯಾವರ್ತದ ಯೋಗಿಶ್ರೇಷ್ಠನು ನನ್ನ ಪ್ರಾಣಸಕನು ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಇನ್ನು ವಿಜಯಲಕ್ಷ್ಮಿಯು ನಮ್ಮ ಕೈ ಸೇರಿದಂತೆಯೇ ಈಗ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಅರ್ಜುನ ಅರ್ಜುನ ಎಂತಹ ಕಾರ್ಯವನ್ನು ಮಾಡಿದೆ ಪರಮಾತ್ಮ. ಸ್ವಹಸ್ತ್ರದಿಂದ ನಿನ್ನ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ ಪರಮಾತ್ಮ, ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನನು. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ, ನಿನ್ನನ್ನು ಹೊಂದಿದೆನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಒಂದುವೆ ನಾಂಜಯವ ಭಯವಿಲ್ಲದೆ ಜಗದಿ. ಒಂದುವೆ ನಾಂಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿವೇತಕೋ ವಿಜಯ ವಿಜಯ ಕಾತುರವೇತಕೋ ವಿಜಯ ಕರದೊಳು ಕಾಂಡೇವ ಹಿಡಿದಿದೆಯೋ ತುಡದಿ ಕರದೊಳು ಕಾಂಡೇವ
ವಿಜಯಕ್ಕೆ ಕಾರಣ. ಕೃಷ್ಣ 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 ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ. ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಪರಮಾತ್ಮ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅನವರತವು ನಿನ್ನ ಬಿಡದಲೆ ಪೊರೆವೆ. ಪರಮಾತ್ಮ ಅರ್ಜುನ ಅನವರತವು ನಿನ್ನ ಬಿಡದಲೆ ಪೊರೆವೆ. ಮನದನು ಮಾನವ ಪಾರ್ಥ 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 ಮಾನವ ಬಿಡು ಬಿಡು ಪ್ರಿಯ ಜಗ. ಪರಮಾತ್ಮ ಮನಧನು ಮಾನವ ಬಿಡು ಬಿಡು ಪ್ರಿಯ ಜಗ. ಮನಧನು ಮಾನವ ಬಿಡು ಬಿಡು ಪ್ರಿಯ ಜಗ. ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಪಾರ್ಥ ಪರಮಾತ್ಮ ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಸಾಧಿಸು ಕಾರ್ಯವ ಭಯವೇ ತಗೆಯಿನ್ನು. ಕಾತುರವೇ ತಗೋ ವಿಜಯ ವಿಜಯ. ಕಾತುರವೇ ತಗೋ ವಿಜಯ. ಕೃಷ್ಣ ಪಾರ್ಥ ಕೃಷ್ಣ ಪಾರ್ಥ ಪಾರ್ಥ ಪರಮಾತ್ಮ ಪರಮಾತ್ಮ ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು
ಪದಭ್ರಷ್ಟನಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು, ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ, ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಈಗ ನನಗೆ ಅನುಮತಿಯನ್ನು ಕೊಡು, ಪುನಃ ಕಾಣುವೆನು. ಧನಂಜಯ, ಪರಮಾತ್ಮ, ಅಂತೂ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿಯಲ್ಲ. ಭಕ್ತರ ಇಚ್ಛೆಯಂತೆ ನಡೆದುಕೊಳ್ಳುವುದೇ ನನ್ನ ಧರ್ಮ. ಪರಮಾತ್ಮ, ಈ ನಿಮ್ಮ ನುಡಿಗಳಿಂದ ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಪರಮಾತ್ಮ, ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ. ಮಾನ್ಯನಾದ ನಿಂದು ತಮ್ಮ ತವ ಕರುಣೆಯ ಬಲದಿ. ಪರಮಾತ್ಮ, ಮಾನ್ಯನಾದ ನಿಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದನಾ ಹರಿಯೇ, ಧನ್ಯನಾದನಾ. ಪರಿ ಪರಿಯ ಪರಿಭವದಿಂದ ಕರುಗಳು ನೊಂದೆ ಬಯ್ಯ. ಪರಮಾತ್ಮ, ಪರಿ ಪರಿಯ ಪರಿಭವದಿಂದ ದರೆಯೊಳು ನೊಂದೆ ಬಯ್ಯ. ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನ ಇಡುವೆ. ಪರಮಾತ್ಮ, ಪರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವಾನ ಇಡುವೆ. ಧನ್ಯನಾದನಾ ಹರಿಯೇ, ಧನ್ಯನಾದನಾ. ಪರಮಾತ್ಮ, ಗಗನದಲ್ಲಿ ಗುರುಪತಿ ಜಯವ ಅದಗಡಿಸಿ ಗೆಲ್ಲುವ ತರುವ ನಾವು. ಪರಮಾತ್ಮ, ಕದನದಲ್ಲಿ ಕುರುಪತಿ ಬಲವ ಅದಗಡಿಸಿ ಗೆಲ್ಲುವ ತರುವ ನಾವು. ಪಾದವನ ನೀ ನಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಪರಮಾತ್ಮ, ಪಾದವನ ನಿಯಮಗೊಲಿದು ಸಾರಥಿಯ ಭಾರವ ವಹಿಸಿದೆಯ. ಧನ್ಯನಾದನಾ ಹರಿಯೇ, ಧನ್ಯನಾದನಾ. ಮಾನ್ಯನಾದ ತಿಂದು ತಮ್ಮ ತವ ಕರುಣೆಯ ಬಲದಿ. ಮಾನ್ಯನಾದ ನಿಂದು ತಮ್ಮ ತವ ಕರುಣೆಯ ಬಲದಿ. ಧನ್ಯನಾದನಾ ಹರಿಯೇ, ಧನ್ಯನಾದನಾ, ಧನ್ಯನಾದನಾ, ಧನ್ಯನಾದನಾ. ಅರ್ಜುನ, ಇಲ್ಲಿ ನಡೆದ ಕಾರ್ಯವನ್ನು. ಅರ್ಜುನ, ಪರಮಾತ್ಮ, ಇಲ್ಲಿ ನಡೆದ ಕಾರ್ಯವನ್ನು ಧರ್ಮಾದಿಗಳಾದ ಆ ಧರ್ಮಾದಿಗಳಿಗೆ ತಿಳಿಸು. ಆಜ್ಞೆ ಮಾಧವ. ಹೊರಡೋಣವೇ? ಈಗ ನನ್ನ ತಾರಕ ಯಾತ್ರೆಯು ಸಫಲವಾಯಿತು.
ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೇ ಇದ್ದರು ಮಧ್ಯೋನಯ ಬಲವುಳ್ಳವನಾದ ಬಲರಾಮರ ಯಾದವ ಅಕ್ಷೋಹಿಣಿ ಸೈನ್ಯ ನನ್ನ ಕೈವಶವಾಯಿತು. ಎಲವೆಲವೋ ಚಿತಿಯ ಪಾಂಡವ ಥೋರ್ಖರೆದು ಉಕ್ಕಿ ಬರುತ್ತಿರುವ ಭೀಕರ ಸಂಗ್ರಾಮದಲ್ಲಿ ನನ್ನ ನಚ್ಚಿನ ಗದೆಯಿಂದ ನಿನ್ನ ಒಡಲನ್ನು ಸೀಳಲು ಈ ನನ್ನ ಹುಚ್ಚಿನ ಬಾಹುಗಳು ಐಕ್ಯ ಕುಣಿಯುತ್ತಿರುವವು. ಈ ಅಖಂಡ ಸಾಮ್ರಾಜ್ಯ ಸದಾ ನನ್ನದಾಗಿರಬೇಕು. ಹಸ್ತಿನಾವತಿಯ ರತ್ನಖಚಿತವಾದ ಸಿಂಹಾಸನ ನನ್ನ ಕೈವಶವಾಗಬೇಕು. ಮುತ್ತು ರತ್ನ ವಜ್ರ ವೈಢೂರ್ಯಗಳಿಂದ ಅಲಂಕೃತಗೊಂಡ ಈ ಮಣಿಮುಕುಟ ಸದಾ ನನ್ನ ಮಸ್ತಕದಲ್ಲಿ ರಾರಾಜಿಸುತ್ತಿರಬೇಕು. ಇದಕ್ಕೆ ಅಡ್ಡಿ ಬಂದ ಪಾಂಡವರನ್ನು ನಾವು ಮೆಟ್ಟಿ ನಿಲ್ಲದಿದ್ದರೆ ಆ ಭಂಡ ಭೀಮನ ಭಾರಿ ಹೃದಯವನ್ನು ಮೆಟ್ಟಿ ಚುಳಿಯದಿದ್ದರೆ ನಾನು ದುರ್ಯೋಧನ ಸಾರ್ವಭೌಮನೇ ಅಲ್ಲ. ನಾನು ಸಾರ್ವಭೌಮನೇ ಅಲ್ಲ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗೆ ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದ ನೊಂದು ಯಾದವ ಸೈನ್ಯ. ಕೃಷ್ಣ ಮೋಟಿ ಬಿಡಿದ ನಿಂದು ಪಾಂಡವ ಸೈನ್ಯ. ಕೃಷ್ಣನಿಂದ ಪಡೆದ ನೊಂದು ಯಾದವ ಸೈನ್ಯ. ಕೃಷ್ಣ ಮೋಟಿ ಬಿಡಿದ ನಿಂದು ಪಾಂಡವ ಸೈನ್ಯ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಭೀಷ್ಮಜ್ಞಾತಿ ದ್ರೋಣ ಹಸ್ಮತಾಮರು ಶಲ್ಯ ಶಕುನಿ ಸೈನ್ಯವಾದಿ ಮಹಾವೀರರು. ಭೀಷ್ಮಜ್ಞಾತಿ ದ್ರೋಣ ಹಸ್ಮತಾಮರು ಶಲ್ಯ ಶಕುನಿ ಸೈನ್ಯವಾದಿ ಮಹಾವೀರರು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ನನ್ನ ಸೀಳಿ ಬಿಡುವ ನನ್ನ ತಮ್ಮನು ಭಕ್ತನ ಸಿರ ಹಾಕಿಸುವ ವೀರ ಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು ಭಕ್ತನ ಸಿರ ಹಾರಿಸುವ ವೀರ ಕರ್ಣನು. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ. ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಇದು ಯುದ್ಧ ಕ್ಷೇತ್ರ. ಇದು ಕುರುಕ್ಷೇತ್ರ.
ಸ್ವಾಮಿ ರುಕ್ಮಿಣಿ ಬಾ ಬೇಗ ಮನಮೋಹನ ಪ್ರಿಯ ಬಾ ಬೇಗ ಮನಮೋಹನ ಬಾ ಬೇಗ ಸ್ವಾಮಿ ಬಾ ಬೇಗ ಪ್ರಿಯ ಬಾ ಬೇಗ ಮನಮೋಹನ ಕನಸೊಳಗೆ ಹೊಸ ಮೈ ತಿಳಿಯೆ ಆ ಮೈ ತಿಳಿಯೊಳಗೊಂದ ಸಕನಸೆ ಕನಸೊಳಗೆ ಹೊಸ ಮೈ ತಿಳಿಯೆ ಆ ಮೈ ತಿಳಿಯೊಳಗೊಂದ ಸಕನಸೆ ಕನಸೋ ಕಥೆಯೋ ವೈತವ ಮಾಯೆ ಓ ಕನಸೋ ಕಥೆಯೋ ವೈಸವ ಮಾಯೆ ತಿಳಿದು ತಿಳಿಯದೆ ಹಯೋಮಯದಲ್ಲಿ ತಿಳಿದು ತಿಳಿಯದೆ ಹಯೋಮಯದಲ್ಲಿ ನೀನೇ ನನ್ನನ್ನು ಸ್ಮರಿಸುತ್ತಿದೆ ನೀನೇ ನನ್ನನ್ನು ನೆಲೆಸುತ್ತಿದೆ ನೀನೇ ನನ್ನ ಮನದೋಳನಲ್ಲಿ ಹೃದಯವ ತಳಮಳಪಡಿಸುತ್ತಿದೆ ನೀನೇನೇ ಫಲಸುತ್ತತೆ ಸುಂದರಿ ಭುವನವಳಂದವ ನೋಡಲು ನಗು ನಗುತ್ತಾ ಕುಳಿದಾಡುವ ಸುಂದರಿ ಭುವನವಳಂದವ ನೋಡ ನಗು ನಗುತ್ತಾ ಕುಳಿದಾಡುವ ಬಾಬಾ ಪ್ರಿಯತಮೆ ನಿಂತು ಬಾಬಾ ಬಾಬಾ ಪ್ರಿಯತಮೆ ನಿಂತು ಬಾಬಾ ಮಧುರ ವಸಂತವ ಕುಣಿಯುವ ಬಾ ಮಧುರ ವಸಂತವ ಕುಣಿಯುವ ಬಾ ಬಾಬಾ ನೀನೇ ನನ್ನನ್ನು ನೆಲೆಸುತ್ತಿದೆ ನೀನೇ ನನ್ನೇ ಮನದೋಳನಲ್ಲಿ ಹೃದಯವ ತಳಮಳಪಡಿಸುತ್ತಿದೆ ನೀನೇ
ಹೇಗಾಯಿತು? ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಈ ಹೃದಯ ನಲಿಯುವುದೆಂದು? ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವು ಇಂದು ಅನಿವಾರ್ಯ. ಆಹಾ, ಆದರೆ ಇದು ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ಆಗದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ 11 ಅಕ್ಷೋಹಿಣಿ ಸೈನ್ಯ ದಳ, ಭೀಷ್ಮ, ದ್ರೋಣ, ಕರ್ಣ, ಕೃಪಾವರ್ಮ ಮುಂತಾದ ಮಹಾರಥಿಕರು. ಆಹಾ, ಮತ್ತೊಂದು ಕಡೆ 7 ಅಕ್ಷೋಹಿಣಿ ಸೈನ್ಯ ದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ರಾಶಿಯಲ್ಲಿ ಅದೆಷ್ಟು ಜನರು ಉಳಿಯುವರೋ ಎಷ್ಟು ಕಾಣೆ. ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ. ಪ್ರಭು, ಮಾನವ ಲೋಕವನ್ನು ಈ ಪ್ರಳಯ ವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗಿಡಲೇಕೆ? ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸು ದೇವ. ರುಕ್ಮಿಣಿ, ಸ್ವಾಮಿ, ಶಾಂತಿಯಿಂದ ಸೃಷ್ಟಿ ವಿಕಾಸವಾಗುವುದಿಲ್ಲ ಪ್ರೇಯಸಿ. ಪುರಾತನದ ಅಳಿವೆ, ನೂತನದ ಆವಿಷ್ಕಾರ. ಯುದ್ಧವು ಇಂದು ಅವಶ್ಯಕ. ಆಹಾ, ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆ. ನನ್ನ ಸಮರಗೀತೆಯು ಮಾನವನ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸಿ ವೀರರ ರಕ್ತದಿಂದ ಸುದರ್ಜಿತವಾಗಿ ಮಾಡಿ ಪುಣ್ಯ ಬೀಜವನ್ನು ನೆಡುವೆ. ಆ ಬೀಜವು ಅಂಕುರಿಸಿ ಮರವಾಗಿ ಧರ್ಮ, ರಾಜನೀತಿ ಮುಂತಾದ ಅನರ್ಘ್ಯ ಫಲಪುರುಷಗಳನ್ನು ಕೊಡುವುದು, ಈ ಜಗತ್ತಿಗೆ ಕೊಡುವುದು. ಸ್ವಾಮಿ, ನಿಮ್ಮ ಈ ಸ್ಪರ್ಶವು ಮೃತ ಸಂಜೀವಿನಿ ಇದ್ದಂತೆ. ಆ ದೃಷ್ಟಿ ಮಾತ್ರದಿಂದ ಈ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆ ಆದರೂ ಏಕೆ? ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸದ ಹೊರತು ಧರ್ಮ ಅತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕಿ ಅಂತಹ ಅವಸ್ಥೆ ಉಂಟಾಗಿರುವುದು. ಅಭಿಮಾನ ಸುರಿಯಿಂದ ಪ್ರಮತ್ತರಾದ ಕ್ಷತ್ರಿಯರ ನಾಡಿಗಳಲ್ಲಿ ರಕ್ತಾಧಿಕ್ಯವು ಎತ್ತಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿವೆ. ಅದನ್ನು ಸಂಪೂರ್ಣವಾಗಿ ನಾಶ ಮಾಡದೆ ಹೊರತು ಧರ್ಮ ಸಂಸ್ಥಾಪನೆ ಆಗುವುದಿಲ್ಲ ಪ್ರಿಯತಮೆ. ಸ್ವಾಮಿ, ಇಷ್ಟೊಂದು ಜನರ ಮರಣದಿಂದ ಧರ್ಮವು ಸ್ಥಾಪನೆಯಾಗುವುದಾದ್ರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ನೀನು ಮತ್ತೊಂದು ಬಾರಿ ಶಾಂತಿಗಾಗಿ ಪ್ರಯತ್ನಿಸು ದೇವ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ. ರುಕ್ಮಿಣಿ, ಸ್ವಾಮಿ, ನಿನ್ನ ಮಾತಿನನ್ನೇ ಮತ್ತೊಂದು ಸಾರಿ ಶಾಂತಿಗೆ ಪ್ರಯತ್ನಿಸುವೆನು. ಅದಕ್ಕಾಗಿ ಈಗಲೇ ನಾನು ಹಸ್ತಿನಾವತಿಗೆ ತೆರಳುವೆನು. ಆದರೆ ನನ್ನ ಕೊನೆಯ ಪ್ರಯತ್ನವೂ ಸಹ ವಿಫಲವಾಗುವುದೋ ಏನು? ಪ್ರೇಯಸಿ, ಸ್ವಾಮಿ, ನಾನು ಹಸ್ತಿನಾವತಿಗೆ ಹೋಗುವ ಮುನ್ನ ಹೋಗುವ ಮುನ್ನ ಅಂಬುಧಿ ನಿಧಿಯು ಉದಯಿಸಿಯನ್ನು ಸಂಗಮಗೊಳಿಸಿದ ಅಧಿದೇವತೆ. ಅಂಬುಧಿ ನಿಧಿಯು ಉದಯಿಸಿಯನ್ನು ಸಂಗಮಗೊಳಿಸಿದ ಅಧಿದೇವತೆ. ಜಾದುಗೈಗಂಗ ಹೃದಯ ರಂಗವ, ಜಾದುಗೈಗಂಗ ಹೃದಯ ರಂಗವ, ಮೋದದಿ ಸೆಳೆದ ಸರಮರ ಶ್ರೀ. ಮೋದದಿ ಸೆಳೆದ ಸರಮರ ಶ್ರೀ. ಅಂಬುಧಿ ನಿಧಿಯು ಕಡಲ ಮಡಿಲೇನೆ ಓಡಿ ಬಂದಾಕ್ಷಣ ಓಡಿ ಮಾಡಿದಿರೆ ತುಡಿನಾಟದೆ. ಕಡಲ ಮಡಿಲೇನೆ ಓಡಿ ಬಂದಾಕ್ಷಣ ಓಡಿ ಮಾಡಿದಿರೆ ತುಡಿನಾಟದೆ. ನಾಡಿ ಮಿಡಿಸಿ ಹೃದಯ ಬಲಂಗದೆ, ನಾಡಿ ಮಿಡಿಸಿ ಹೃದಯ ಬಲಂಗದೆ. ಪರಡಿಸಲಾಶ್ರಯ ಬೇಡಿದ ಪ್ರಭುವೆ, ಪರಡಿಸಲಾಶ್ರಯ ಬೇಡಿದ ಪ್ರಭುವೆ. ಕರಣ ಮಡಿ ಅವದೇವಿಯು ನಿನ್ನ ಭಾವ ನಿರ್ಮಿಸಿದಾಗೆ ನವಗುಣ ಅತಿಶಯ ಮಾರ್ಗವೇ.
ಸಗುಣಶೀಲ ಜನಾರ್ದನ ಆದೇವನು ನಿಮ್ಮ ಭಾವನೆ ತಿಳಿಸಿದಾಗ ನರಗುಣಶೀಲ ಜನಾರ್ದನ ಗೌರ ಮನೋಹರನ ಶ್ರೀವಾಣಿಯ ಪತಿ ಬ್ರಹ್ಮನ ಅಲ್ಲವೇ ಸ್ವಾಮಿ ಗೌರಿ ಮನೋಹರನ ಶ್ರೀವಾಣಿಯ ಪತಿ ಬ್ರಹ್ಮನ ನಿಮ್ಮನ್ನು ಕರೆಸಿದಂತಾಯಿ ಮುಂಚಕ್ಕೆ ನಿತ್ಯ ಬಳುವಳಿ ಚೆಲ್ಲ ಕಡಲ ಮಡಿಲೇನೆ ನೋಡಿ ಬಂದ ನುಡಿ ನೋಟದಿ ನಾಡು ಮಿಡಿಸಿ ಎಲ್ಲ ನಾಡಿ ಮಿಡಿಸಿ ಪರಡಿಸಲಾಶ್ರಯ ಪರಡಿಸಲಾಶ್ರಯ ಬೇಡಿದ ಪ್ರಭು ಕಡಲ ಮಡಿಲೇನೆ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ ಆಂಜನೇಯ ವರದ ಗೋವಿಂದ ಗೋವಿಂದ ಶ್ರೀ ರಂಗನಾಥ ಸ್ವಾಮಿ ವರದ ಗೋವಿಂದ ಗೋವಿಂದ ಮೊರೆ ಕೇಳಿ ನೀ ಬರೆಯ ಪುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬರೆಯ ಮೊರೆ ಕೇಳಿ ನೀ ಬರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬರೆಯ ಜನಾರ್ದನ ತಂದೆ ಕಾಪಾಡು ಕಾಪಾಡು ಪರಮಾತ್ಮ ತಂದೆ ರುಕ್ಮಿಣಿ ಲೋಲ ವರಿ ಜಮಾಲ ರುಕ್ಮಿಣಿ ಲೋಲ ವರಿ ಜಮಾಲ ಪರಗುಣಶೀಲ ವಸುದೇವ ಬಾಲ ಪರಗುಣಶೀಲ ವಸುದೇವ ಬಾಲ ವರ್ಣಿಸಲಾಗುವುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ
ನೀರಜಲೋಚನ ದರುಶನ ತೋರೋ ನೀರಜಲೋಚನ ದರುಶನ ತೋರೋ ಮೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತನ ಮೊರೆಯಾಲಿಸಿ ಶೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ನಾನು ಮಾಡಿದ ಕರ್ಮ ಫಲವು ನಿಶೇಷವಾಗಿರುವುದು. ಹಿಂದಿಗೆ ಪರಮ ಪುರುಷನು ತನ್ನ ಅಭಯಾಸ್ತವನ್ನು ನನ್ನ ಮಸ್ತಕದ ಮೇಲಿರಿಸುವನು. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರುಳು ತಪವನ್ನಾಚರಿಸಿ ಬಳಲುತ್ತಿರುವರು. ಯಾವಾತನು ಮಂಗಳ ಸ್ವರೂಪವು ಅನವರತವು ನನ್ನ ಹೃದಯದಲ್ಲಿ ನೆಲೆಗೊಂಡಿರುವುದು. ಯಾವಾತನು ಸಕಲ ಜೀವಿಗಳಿಗೆ ಆಧಾರನು ಸಮಸ್ತಕ್ಕೂ ಕರ್ತನು ಅಂತಹ ಕರುಣಾನಿಧಿಯು ಸರ್ವಜ್ಞನು ಸರ್ವವ್ಯಾಪಿಯೂ ಆದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನನ ಬಳಿಗೆ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನ ದರ್ಶನ ಭಾಗ್ಯವನ್ನು ಪಡೆಯುವ ತನಕ ಈ ಕ್ಷೀರಪಾನದಿಂದಲೇ ನನ್ನ ಪ್ರಾಣವನ್ನು ಉಳಿಸಿಕೊಳ್ಳುವೆನು. ಇದು ನಿನಗ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ವಾಸುದೇವಾಯ ನಮಃ. ಓಂ ನಮೋ ವಾಸುದೇವಾಯ ನಮಃ. ಓಂ ನಮೋ ವಾಸುದೇವಾಯ ನಮಃ. ವಿದುರ, ಯಾರು ಯಾರೋ ನನ್ನ ಕರೆದಂತೆ ಭಾಸವಾಗುತ್ತಿರುವುದಲ್ಲ, ಯಾರಿರಬಹುದು? ಓ ಜನಾರ್ದನ, ಬಂದೆಯ ತಂದೆ, ಬಂದು ನಿಂತೆಯ ನನ್ನ ಮುಂದೆ. ಪ್ರಥಮ ವಂದನೆ ವಯ್ಯ ಪರಮ ಪುರುಷ, ದಶವಂದನೆ ವಯ್ಯ ದಶರಥ ರಾಮನಂ ಪೋಲ್ವಾ, ಶತವಂದನೆ ವಯ್ಯ ಶತಪತ್ರದಳ ನೇತ್ರ ಕೃಷ್ಣ, ಸಹಸ್ರವಂದನೆ ವಯ್ಯ ಸರಸಿಜಾಕ್ಷ, ಲಕ್ಷವಂದನೆ ವಯ್ಯ ಲಕ್ಷ್ಮೀ ರಮಣ, ಕೋಟಿ ವಂದನೆ ವಯ್ಯ ಕೋವಿದೆಯರ ರಸ ಕೃಷ್ಣ, ಅನಂತ ವಂದನೆ ವಯ್ಯ ಆದಿರಹಿತ ಮಹಿತ ಕೃಷ್ಣ, ಕೃಷ್ಣ. ಬೆಳಗಿದೆಯ ಮನ ಮಂದಿರದಿ, ಕರೆಸಿದೆಯ ಅಂಧಕಾರ ಮನದಿ, ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ಪಾಲಕಡೊಳ್ಳೊಳ್ಳು ಲೀಲೆಯಿಂದಾಡಿದ ಲೋಲಲೋಚನನೇ ಬಂದೆಯ, ಪಾಲಕಡೊಳ್ಳೊಳ್ಳು ಲೀಲೆಯಿಂದಾಡಿದ ಲೋಲಲೋಚನನೇ ಬಂದೆಯ, ಕಡುಶಿಲೆಯಾದ ಜಡನ ಕಡಿದು ಹರಿಯೇ
ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ ತರಳ ಮರೆ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲಿ ಧರಿಸಿದೆಯ ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣರೂಪವೇ ನಿನ್ನ ಹರಿಯನಂತ ಗುಣರೂಪವೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ನಮಸ್ತೆ ನಮಸ್ತೆ ನಮಃ ನಮಃ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ ಇದರ ಕುಶಲವೇ ಪರಮಾತ್ಮ ಈ ದಿನನ ಮೇಲೆ ದಯತೋರಿ ಇಂದಿಗೆ ದರ್ಶನ ನೀಡಿದೆಯ ತಂದೆ ತಮ್ಮ ಪಾದದ ಧೂಳಿನಿಂದ ಹಾಳು ಬಾವಿಯಂತಿದ್ದ ನನ್ನ ಕುಟೀರವು ಪವಿತ್ರವಾಯಿತು ಜನಾರ್ದನ ಪವಿತ್ರವಾಯಿತು ಇದರ ನಾನೇನು ಕಾರ್ಯಾರ್ಥವಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದೆನು ನಿನ್ನ ಭಕ್ತಿ ಎಂಬ ಪಾಶೆಯು ನನ್ನನ್ನು ಅಡ್ಡಲಾಗಿ ಬಂದು ಇಲ್ಲಿಯವರೆಗೂ ಕರೆತಂದಿತು ಇದರ ನೀನೇನು ಸಾಮಾನ್ಯನೇ ಪಡವಿಯೋ ಭಕ್ತ ಶಿರೋಮಣಿ ನೀನೇನೆ ಪರಮಾತ್ಮ ಪಡವಿಯೋ ಭಕ್ತ ಶಿರೋಮಣಿ ನೀನೇನೆ ಬಲ್ಲೆ ನಿನ್ನಯ ಮನವ ಬೀಡು ಬೀಡು ಬಲ್ಲೆ ನಿನ್ನಯ ಮನವ ಇದರ ಪರಮಾತ್ಮ ಪಾಸದೆ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಸದೆ ಚಿತ್ತವನ್ನೊಲಿಸಿದೆ ಎತ್ತ ಹೋಗಲು ತಲೆ ಬಾಗುವುದು ಎತ್ತ ಹೋದರು ಮನ ಈ ತಲೆ ಬಾಗುವುದು ಧರಿಸಿದ ವಿದುರ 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 ಪರಮಾತ್ಮ ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಿರುವಾಗ ಪ್ರಪಂಚದ ಭೋಗ ವಸ್ತುಗಳನ್ನು ತ್ಯಾಗ ಮಾಡಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನೀನು ಪರಮಾತ್ಮ
ನಿನ್ನ ಭಕ್ತಿಯನ್ನು ನಾನು ಅರಿಯೇನೆ. ಅದಿರಲಿ ವಿದುರ, ನಾನೇನು ಮಾರ್ಗಾಯಾಸದಿಂದ ಬಳಲಿ ಬಂದಿರುವೆನು. ಏನಾದರೂ ಆಹಾರವಿದ್ದರೆ ಕೊಡಯ್ಯ. ಪರಮಾತ್ಮ ಸಕಲ ಲೋಕಗಳನ್ನೇ ತಮ್ಮ ಹುದಾರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ತಮಗೆ ಅಣು ಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ನನ್ನನ್ನು ಪರೀಕ್ಷಿಸುತ್ತಿರುವೆ ದೇವ. ಅಲ್ಲದೆ ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಬೇರೇನಿರುವುದು ದೇವ? ಏನು ಗೋಮಾತೆಯ ಕ್ಷೀರವೇ? ವಿದುರ, ತನಗೆ ಬೇಕಾದ ಆಹಾರವೇ ಅದು. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅವಲಕ್ಕಿ ಸಾರವೋ, ಆಹಾ, ಈಗಲೂ ಮರೆಯುವಂತಿಲ್ಲ. ರಾಮಾವತಾರದಲ್ಲಿ ಹಿಂದೆ ಕುಚೇಲನು ಸಬರಿಯು ಭಕ್ತಿಯಿಂದ ಕಚ್ಚಿ ನೋಡುತ್ತಿಟ್ಟ ಹಣ್ಣಿನ ರುಚಿಯೋ, ಆಹಾ, ಈಗಲೂ ಮರೆಯುವಂತಿಲ್ಲ. ಈಗ ನಿನ್ನಲ್ಲಿರುವ ಕ್ಷೀರವು ಅವೆಲ್ಲಕ್ಕಿಂತವೂ ಅತ್ಯುತ್ತಮವಾಗಿರುವುದು. ಅದನ್ನೇ ತೆಗೆದುಕೊಂಡು ಬಾರಯ್ಯ. ಕೃಷ್ಣ. ವಿದುರ, ಏಕೆ ಏನಾಯಿತು? ತವಕ ಪಡುತ್ತಿರುವೆಲ್ಲ. ಪರಮಾತ್ಮ ಏನಂದು ಹೇಳಲಿ? ಈಗ ತಾನೇ ಇದ್ದ ಕ್ಷೀರವು ತಮಗರ್ಪಿಸಿ ಉಳಿದ ಕ್ಷೀರವನ್ನೆಲ್ಲ ಪ್ರಸಾದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ಟನಲ್ಲ. ವಿದುರ, ನನಗೆ ಅರ್ಪಿತವಾದ ಮೇಲೆ ಆ ಪಾತ್ರೆ ತಳಭಾಗದಲ್ಲಿ ಸ್ವಲ್ಪವಾದರೂ ಇರಲೇಬೇಕಲ್ಲ. ಎಲ್ಲಿ? ತೆಗೆದುಕೊಂಡು ಬಾ. ಹಾಗಲಿ ಪರಮಾತ್ಮ. ಇದು ಸ್ವೀಕರಿಸಿ ಪರಮಾತ್ಮ. ವಿದುರ, ನೋಡಿದೆಯೇ ವಿದುರ, ಈ ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ. ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದರಿಂದ ತಮ್ಮ ತುದಿ ನಾಲಿಗೆಯೂ ಸಹ ನೆನೆಯುವಂತಿಲ್ಲ ದೇವ. ಏಕೆ ನೆನೆಯುವಂತಿಲ್ಲ? ನೋಡುತ್ತಿರು. ವಿದುರನ ಮನೆಯಲ್ಲಿ ಕೃಷ್ಣ ಅವಮಾನ, ಕುರು ಸಾಮ್ರಾಜ್ಯಕ್ಕೆ ಅವಮಾನ. ರೋಜಾತೀತವನ್ನು ಧಿಕ್ಕರಿಸಿ ಈ ವಿದುರನ ಮುರುಕು ಜೋಬಡಿಗೆ ಬಂದಿರುವನಲ್ಲ ಈ ಕೃಷ್ಣನು. ಹೋಂ ಇರಲಿ, ಇವನನ್ನು ನೋಡಿ ನಾವು ರಾಜ್ಯಸಭೆಯಲ್ಲಿ ವಿಚಾರಿಸಿಕೊಳ್ಳುತ್ತೇನೆ. ಮೊದಲು ಈ ವಿಚಾರವನ್ನು ನಮ್ಮ ಅಣ್ಣನಿಗೆ ತಿಳಿಸಲೇಬೇಕು. ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರವನ್ನು ಇಟ್ಟುಕೊಂಡು ಇಲ್ಲವೆಂದು ಸುಳ್ಳು ಹೇಳುತ್ತಿರುವೆ ಅಲ್ಲ. ಅದೋ ಅಲ್ಲಿ ನೋಡು ನಿನ್ನ ಭಕ್ತಿ. ಎಲ್ಲಿ ಪರಮಾತ್ಮ? ಅದೋ ಅಲ್ಲಿ ನೋಡು. ಧನ್ಯನಾದೆನು ಕೃಷ್ಣ, ಧನ್ಯನಾದೆನು. ಸಾಗರ ಶಯನ, ಚಿರ ಸಾಗರ ಶಯನ, ಸಾಗರ ಶಯನ, ಚಿರ ಸಾಗರ ಶಯನ, ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಶಯನ, ಚಿರ ಸಾಗರ ಶಯನ. ವಾಮನ ರೂಪದ ಬಲಿಜರ, ನಿನ್ನ ನಾಮವಿದೆಯೋ ಬಲು ಅಮರ. ವಾಮನ ರೂಪದ ಬಲಿಜರ,
ನಾಮವಿದೆಯೋ ಬಲು ಅಮರ ಪಾಮರರೊಳು ನೀ ಕರುಣೆಯ ತೋರೋ ಪರಮಾತ್ಮ ಜನಾರ್ದನ ಪಾಮರರೊಳು ನೀ ಕರುಣೆಯ ತೋರು ತಾಮಸ ನೀಗಿತ ದಾಮೋದರ ತಾಮಸ ನೀಗಿತ ದಾಮೋದರ ಸಾಗರ ಶಯನ ಚಿರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಸಾಗರ ಶಯನ ಚಿರ ಸಾಗರ ಶಯನ ಚಿರ ಸಾಗರ ಶಯನ ಪರಮಾತ್ಮ ಕ್ಷೀರಸಾಗರ ಶಯನನಾದ ನೀನು ನನ್ನನ್ನು ಕೃತಾರ್ಥನಾಗಿ ಪಡೆದೆ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ಪರಮಾತ್ಮ ತಾವು ದಯಮಾಡಿಸಿದ ಕಾರಣ ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿದ್ದೇನೆ. ಪರಮಾತ್ಮ ವಾಸುದೇವ ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ. ನಿನ್ನ ಮಹಿಮೆ ಎಷ್ಟು ಕೊಂಡಾಡಿದರೂ ಸಾಲದು. ಆ ಪಾಂಡವರನ್ನು ರಕ್ಷಿಸುವ ಭಾರ ನಿನ್ನದು ದೇವ. ವಿದುರ, ನನ್ನ ಸೋದರ ಅತ್ತೆಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ದುರ್ಯೋಧನನ ಆಸ್ಥಾನಕ್ಕೆ ಹೋಗುವೆನು. ನೀನು ಅಲ್ಲಿಗೆ ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಶ್ನೆಯು ನಡೆಯುವುದು. ವಿದುರ, ನೀನು ಬರುವಾಗ ನಿನ್ನ ಸರ್ವೋತ್ತಮವಾದ ಬಿಲ್ಲನ್ನು ತೆಗೆದುಕೊಂಡು ಬಾ. ಏಕೆ ಪರಮಾತ್ಮ? ಅದರಿಂದ ಉಪಾಯವಾಗದರೂ ಆಗಬಹುದು. ಪರಮಾತ್ಮ, ಈ ಜಗದಲ್ಲಿ ನಿನ್ನ ಲೀಲೆ ಬಲ್ಲವರ್ಯಾರು? ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಗನ ರೂಪನೆ ಬಾ. ಪರಮಾತ್ಮ ಜನಾರ್ದನ, ಗೋಚರನೆ ನಿರ್ಮಲಾತ್ಮಕ ನಿನ್ನ, ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ, ಬಲ್ಲವರಿಲ್ಲ ಜಗದ ಜೀವದಲ್ಲಿ, ಬಲ್ಲವರಿಲ್ಲ ಜಗದ ಜೀವದಲ್ಲಿ, ಪವನಗೆ ಸಿಲುಕಿದ ಕ್ರಾಂತಿಯ ಮನುಜರೆ, ಪವನಗೆ ಸಿಲುಕಿದ ಕ್ರಾಂತಿಯ ಮನುಜರೆ, ಭವರೋಗ ವೈದ್ಯ ನೀ ಪರಿಪಾಲಿಪೆ, ಭವರೋಗ ವೈದ್ಯ ನೀ ಪರಿಪಾಲಿಪೆ, ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ, ಮನ ಮಿಡಿಯುವ ಮೋಗನ ರೂಪನೆ ಬಾ. ಜಗದ ಜೀವನದಾತನು ನೀನೇ, ಜಗದ ಜೀವ
ಜ್ಞಾನ